ಭಾರತೀಯ ಜನತಾ ಪಕ್ಷ ಬಾಗಲಕೋಟೆ ಕ್ಷೇತ್ರದ ಬದಲಾವಣೆ ಅಭ್ಯರ್ಥಿ ಬದಲಾವಣೆಯಾಗಿ ನಮ್ಮ ಬೇಡಿಕೆ ಇಟ್ಟಿದ್ವಿ. ಭಾರತೀಯ ಜನತಾ ಪಕ್ಷದ ರಾಜ್ಯ ಮಟ್ಟದ ಎಲ್ಲ ಮುಖಂಡರಲ್ಲಿ ನಾವು ಮನವಿ ಮಾಡ್ಕೊಂಡಿದ್ವಿ. ನಮ್ಮ ಬಾಗಲಕೋಟೆ ಅಭ್ಯರ್ಥಿ ಬದಲಾವಣೆ ಆಗಬೇಕು, ಹೊಸ ಅಮೌಂಟ್ ಅವಕಾಶ ಕೊಡಬೇಕಂತೇಳಿ ನಮ್ಮೆಲ್ಲರ ವಿನಂತಿ. ಆದರೆ ಮೊನ್ನೆ ಬಿಡುಗಡೆ ಆದಂಥ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ನಮ್ಮ ಬಾಗಲಕೋಟೆ ಅಭ್ಯರ್ಥಿಯನ್ನಾಗಿ ಹಿಂದಿನ ಶಾಸಕರಿಗೆ ಅಭ್ಯರ್ಥಿಯನ್ನಾಗಿ ಘೋಷಿಸಿದ್ದಾರೆ. ನಾವು ಮುಂಚೆ ಕೂಡ ಮಲ್ಲಿಕಾರ್ಜುನ ಸರಸ್ವತಿಮಠ ಅವರು ಸುದ್ದಿಗೋಷ್ಠಿ ಮಾಡದೆ ಹೇಳಿದರು, ನಾವು ಯಾರು ಭಾರತೀಯ ಜನತಾ ಪಕ್ಷದ ವಿರೋಧಿಗಳಲ್ಲ, ಆದ್ರೆ ಅಭ್ಯರ್ಥಿ ಬದಲಾವಣೆ ಆಗಲಿಲ್ಲ ಅಂದ್ರೆ ನಮ್ಮ ಕಡೆಯಿಂದ ಒಬ್ಬರು ಅಭ್ಯರ್ಥಿ ಹಾಕ್ತಾರೆ ಅಂತೇಳಿ ನಮ್ಮ ಮುಂದೆ ಎಲ್ಲರೂ ಹೇಳಿದಂತ ನಿಮ್ಗೆಲ್ಲ ಗೊತ್ತಿದೆ ಅಂತ ಅನ್ಸುತ್ತೆ. ಆದ್ರಿಂದ ನಾವೆಲ್ಲರೂ ಕೂಡ ನಮ್ಮ ಮತಕ್ಷೇತ್ರದ ಹಿರಿಯರು ಮುಖಂಡರು ಯಾರು ಭಾರತೀಯ ಜನತಾ ಪಕ್ಷದ ಸಲುವಾಗಿ ದುರ್ದಂತ ಎಲ್ಲ ಕಾರ್ಯಕರ್ತರು ಒಂದು ಅಭಿಪ್ರಾಯ ಸಂಗ್ರಹ ಮಾಡಿ ಎಲ್ಲ ಮುಖಂಡರು ಕೂಡಿ ಸಾಕಷ್ಟು ಜನ ಒಂದು 7-8 ಜನ ಆಕಾಂಕ್ಷಿಗಳು ನಾವಿದ್ವಿ. ಆದ್ರೆ ಇದ್ದಂಥ ಶಾಸಕರನ್ನ ಅಭ್ಯರ್ಥಿ ಮಾಡಿದ ಮೇಲೆ ನಾವೆಲ್ಲರೂ ಒಟ್ಟಾಗಿ ಕೂಡಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಎಲ್ಲರೂ ಸೇರಿ ಒಂದು 9 ಅಭ್ಯರ್ಥಿನ ಪಕ್ಷೇತರ ಅಭ್ಯರ್ಥಿ ಹಾಕಬೇಕಂತ ನಾವು ತೀರ್ಮಾನಕ್ಕೆ ಬಂದಿದ್ದೀವಿ. ಆ ದೃಷ್ಟಿಯಿಂದ ಎಲ್ಲ ಕಾರ್ಯಕರ್ತರ ಅಭಿಪ್ರಾಯ ಪಡೆದು ನಾವು ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಸರಸ್ವತಿ ಮಠ ಅವರನ್ನ ಪಕ್ಷೇತರ ಅಭ್ಯರ್ಥಿಯಾಗಿ ಕೊಡುವಂತಹ ನಿರ್ಮಾಣಗಳಲ್ಲಿ ಅವರು ನಾಮಪತ್ರ ಸಲ್ಲಿಸ್ತಾರೆ. ಯಾವ ಪಕ್ಷಕ್ಕೆ ಹೋಗಿ ಸರ್? ಹೋಗಂಗಿಲ್ಲ, ಮುಂಚೆ ಹೋಗ್ಬಿಟ್ಟು ನಾವು ಟಿಕೆಟ್ ಯಾರು ವೈಯಕ್ತಿಕವಾಗಿ ಕೇಳಿಲ್ಲ, ಬದಲಾವಣೆ ಕೇಳಿದ್ವಿ. ನಾವು ಯಾರಿಗಾದ್ರು ಕೊಟ್ಟು ಸಾಮಾನ್ಯ ಕಾರ್ಯಕರ್ತರು ಕೊಟ್ಟು ನಾನು ಚುನಾವಣೆ ಮಾಡ್ತೀನಿ ಅಂತ ಹೇಳಿ ಇಂಡಿವಿಜುವಲ್ ಆಗಿ ಮೆಕಾನಿಸಮ್ ಕರೆಸ್ಪಡ ಕೊಡೋಕ್ಕೆ ಸಂತೋಷಪಡೋದ್ರೆ ನಮ್ಮ ಬೇಡಿಕೆ ಅದರಲ್ಲಿಲ್ಲ. ಬದಲಾವಣೆ ಅಂದ್ರೆ ನಮ್ಮ ಬೇಡಿಕೆ ಇತ್ತು. ಬದಲಾವಣೆ ಆಗಿಲ್ಲ ಅಂದ್ರೆ ನಾವು ಏನು ಮುಂಚೆನೆ ಹೇಳಿದ್ವಿ, ಬದಲಾವಣೆ ಮಾಡಿಲ್ಲ ಅಂದ್ರೆ ನಾವು ಅನಿವಾರ್ಯವಾಗಿ ಒಂದು ಅಭ್ಯರ್ಥಿ ಕಡಿಮೆ ಮತಕ್ಷೇತ್ರದ ಪ್ರತಿ ಗ್ರಾಮದಲ್ಲೂ ಕೂಡ ನಮ್ಮ ಸಂಘಟನೆ ಇದೆ. ಎಲ್ಲರೂ ನಮ್ಮ ಪಕ್ಷದ ಸಲುವಾಗಿ ಸುಮಾರು 15-20 ವರ್ಷ ಇರುವಂತವ್ರು. ಗ್ರಾಮೀಣ ಭಾಗದಲ್ಲಿ ಆಗಿರ್ಬೋದು ಅಥವಾ ನಗರ ಭಾಗದಲ್ಲಿ ಆಗಿರ್ಬೋದು, ಮಲ್ಲಿಕಾರ್ಜುನ ಸರಸ್ವತಿ ಮಠ ಆಗಿರ್ಬೋದು ಅಥವಾ ನಮ್ಮ ವೈಯಕ್ತಿಕಗಳು ಇದ್ದಂಥವರೆಲ್ಲರೂ ಪಕ್ಷದ ಸಲುವಾಗಿ ಇರುವಂತವ್ರು. ಕಾರ್ಯಕರ್ತರ ಮನಸ್ಸಿನ ನೋವುಗಳನ್ನ ಪಕ್ಷದ ಹಿರಿಯರು ಗಮನಿಸಲಿಲ್ಲ ಅಂತ ಅನ್ಸುತ್ತೆ. ಪಕ್ಷದ ಕಾರ್ಯಕರ್ತರ ಪರಿಸ್ಥಿತಿ ಏನಿತ್ತಲ್ಲೂ ಗಮನಿಸಲಿಲ್ಲ ಅಂತ ಅನ್ಸುತ್ತೆ. ಅದು ಕೂಡ ಚುನಾವಣೆ ಹತ್ತಿರ ಬಂದಿರೋದ್ರಿಂದ ಪಕ್ಷ ತಮ್ಮ ಅಭ್ಯರ್ಥಿ ಘೋಷಣೆ ಮಾಡಿದೆ. ಆ ದೃಷ್ಟಿಯಿಂದ ನಮ್ಗೆ ಎಲ್ಲ ಗ್ರಾಮಗಳಲ್ಲಿ ಹಾಗೂ ಬಾಲಕೋಟೆ ನಗರದಲ್ಲಿ ಕೂಡ ಅತ್ಯಂತ ಗಂಭೀರ ವ್ಯಕ್ತವಾಗ್ತಿದೆ. ಬರುವಂತಹ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಬಂಡಾಯ ಅಭ್ಯರ್ಥಿ ಅನ್ಬೋದು ಅಥವಾ ಪಕ್ಷೇತರ ಅಭ್ಯರ್ಥಿ ಅಂತ ಅನ್ಬೋದು. ಬಂಡಾಯ ಅಭ್ಯರ್ಥಿಯಾಗಿ ನಾವು ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಸರಸ್ವತಿ ಮಠ ಅವ್ರನ್ನ ನಿಲ್ಲಿಸ್ತಾ ಇದ್ವಿ. 100-100 ವಿಶ್ವಾಸದಲ್ಲಿ ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ಬದಲಾವಣೆ ಅಂತ ಎಲ್ಲ ಚಿತ್ತ ಅನ್ನೋ ಒಂದು ಶ್ಲೋಕದಿಂದ ನಾವು ಹೋಗ್ತಾ ಇದ್ವಿ. ನಾವು ಮಲ್ಲಿಕಾರ್ಜುನ ಸರಸ್ವತಿ ಮಠ ಅವರು 100-100 ಬರುವಂತ ದಿನಗಳ ಶಾಸಕರಾಗ್ತಾರೆ ಅನ್ನೋ ವಿಶ್ವಾಸ ನಮಗೆ ಕೇಳಿ ಹೇಳಿಕೊಡ್ತೀವಿ. ಇಲ್ಲ, ನಾವು ಯಾರು ಬಿಜೆಪಿ ವಿರೋಧಿಗಳಲ್ಲ. ನಮ್ಮ ಬೇಡಿಕೆ ಇತ್ತು ಬದಲಾವಣೆ ಮಾಡಿ. ಅವರು 3 ಸರಿ ಶಾಸಕರಾಗಿದ್ದಾರೆ, 1 ಸರಿ ಪರಾಜಿತ ಆಗಿದ್ದರು. ಮತ್ತೊಬ್ಬರಿಗೆ ಯಾರ್ಯಾರು ಅವಕಾಶ ಮಾಡಿಕೊಡ್ರಿ, ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಟ್ರೆ ನಾವು ಭಾರತೀಯ ಜನತಾ ಪಕ್ಷ ಪರವಾಗಿ ಎಲ್ಲ ಜೊತೆ ಕೆಲಸ ಮಾಡೋದು ಒಂದು ಬೇಡಿಕೆ ಇತ್ತು. ಆ ಬೇಡಿಕೆ ಈಡೇರಿಲ್ಲ, ಅದಕ್ಕೆ ನಾವು ಹೇಳಿದಾಗ ಮುಂಚೆ ಏನು ಹೇಳಿಲ್ಲ ಆ ಪ್ರಕಾರ ನೋಡ್ಕೊಂಡ್ವಿ. ಕೇಳಿದ್ರೆ ನಮ್ಮ ತೀರ್ಮಾನ ಇನ್ನೊಂದು ಕಾರಣ ಆಗ್ತದೆ. ಇಲ್ಲ, ನಾವು ಪ್ರಯತ್ನ ಮಾಡ್ತೇವೆ.
ಅಲ್ಲ ಅಲ್ಲ ನಾವು ಗೆಲ್ಲೋ ಬಂದ್ಬಿಡಿ ಮಕ್ಕಳು ಮಾತಾಡಿ ನಾವು ಎಲ್ಲ ಪಕ್ಷಿ ಮತಗಳು ತಗೊಂಡಿದ್ದೀವಿ ಏನು ಮಾಡ್ತಿದೆ ಅಂತ ಪಕ್ಷಿ ಕಷ್ಟ ಅಷ್ಟೇ ಮತಗಳನ್ನು ಬರ್ತಾ ಬರಂಗಿಲ್ಲ ಅಂತ ಅಂತಿಲ್ಲ ನಾವು ಹಂಗ ವಿಚಾರ ಮಾಡಿದ್ರೆ ಬೇರೆ ಪಕ್ಷಿಗಳನ್ನು ತಗೊಂತಿದ್ದಲ್ಲ ಅಲ್ಲಿ ಬಿಜೆಪಿ ಮತಗಳು ಅಷ್ಟೇ ಬಿಟ್ಟಿದೆ ಕಾಂಗ್ರೆಸ್ ಮತಗಳು ಬೇಕು ಇಲ್ರಿ ಈಗ ತಾವು ಎಲ್ಲರೂ ಬಂದಿ 20 ವರ್ಷಕ್ಕೂ ನಾವು 20 ವರ್ಷದ ಅಷ್ಟೇ ಮಾತಾಡಿದ್ವಿ ಈಗ ಇಬ್ಬರು ಶಾಸಕರು ಮುಗಿದ್ರು ನೀವೇನು ಸುಧಾರಣೆ ಫಾರ್ ಎಕ್ಸಾಂಪಲ್ ಡೆವಲಪ್ಮೆಂಟ್ ಇದು ಒಂದೇ ಅಲ್ಲ ಸಾರ್ವಜನಿಕರಿಗೆ ಎಲ್ಲ ಕೊಡು ಕೊಟ್ಟಿದ್ರು ಸ್ಪಂದಿಸುವಂಥದ್ದು ನಾವು ವಿಚಾರ ಮಾಡ್ತೀವಿ ಈ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಮನೆ ಮಾಡಿದ್ರಿ ನಾನು ನೋಡ್ರಿ ನಾನು ಸಮಾಧಾನದಿಂದ 10 ವರ್ಷದ ಎಲ್ಲ ನೋಡಿದ್ರು ಈ 3 ವರ್ಷದ ಯಾಕೆ ಈ 3 ವರ್ಷ ಅಭಿವೃದ್ಧಿ ಕೂಡಿ ಅಧಿಕಾರದಲ್ಲಿ ಭಾಗಿಯಾಗುವುದ ಅವಶ್ಯಕತೆ ಇಲ್ಲ ಅವರೇ ಮಾಡ್ಯಾರ ಅದರ ವಿವರಣೆ ನಿಮ್ಗೆ ಆಮೇಲೆ ಕೊಡ್ತೀನಿ ನನ್ನ ನಾಯಕ ಬಿಗಡೆ ಶಾಸಕ ಮೇಲೆ ಮೆಂಬರ್ ಆಗಿದ್ದು ನಾನು ಹೇಳಿಲ್ಲ ಸ್ಪಷ್ಟವಾಗಿ ಹೇಳ್ತೀನಿ ನನಗೇನೋ ಆಸೆ ಇದ್ದಿದ್ದೆ ಸ್ಪಷ್ಟವಾಗಿ ಟ್ರೈ ಮಾಡಿದ ಮೇಲೆ ನಾನು ತಿಳಿಸೋದು ಸರಿಯಲ್ಲ ಅಂತ ಹೇಳಿ ನಾನು ಬಿಗಡೆ ನಾನು ಅಲ್ಲಿಂದ ಕೊಟ್ಟಿದ್ದೀನಿ ಅವಾಗಿಂದ ಬಿಟ್ಬಿಟ್ಟೀನಿ ಅವಾಗಿಂದ ಬಿಟ್ಟೀನಿ ನಾನು ಮೇಲಾಗ ಎಪ್ರಿಲ್ ಮೇಲಾಗ ನಾನು ಅಲ್ಲಿಂದ ಒಂದು ಮದುವೆ ಇರ್ತೇನೆ ಮನೆಯಾಗಿಂದ ನಾವು ಹೋಗಿ ಎಲ್ಲ ಜನಕ್ಕೆ ಗೊತ್ತೈತಿ ಅದಾದ್ರೆ ನಾನು ಹೋಗಿ ಎಂತ ದೃಷ್ಟಿಯಿಂದ ಅಲ್ಲ ಅವರು ಕೆಲಸಕ್ಕೆ ನಾನು ಕಾಂಟ್ಯಾಕ್ಟ್ ಮಾಡ್ಯಾರ ನಾನು ಎಷ್ಟಾದರೂ ನಾನು ಕೆಲಸದ ಸಹಾಯ ಮಾಡೋದು ನಿಸ್ವಾರ್ಥದಿಂದ ನಾನು ಸಹಾಯ ಮಾಡಿ ಪ್ರಸ್ತಾವ ಇದೆ ಎಲ್ಲರಿಗೂ ಎಲ್ಲ ಪಕ್ಷ ಎಷ್ಟು ಮಟ್ಟಿಗೆ ಎನ್ನುವುದು ತಮ್ಮ ಕೊಡ್ಬೇಕು ಯಾರು ಒಬ್ಬರಿಗೆ ತೆರೆಯಲಿಲ್ಲ ಈಗ ಅವರು ಮೇಲೆ ಬರ್ತಾರೆ ಟಿವಿ 12 ಕನ್ನಡ ಇದು ಕನ್ನಡಿಗರ ಧ್ವನಿ